ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸದಿದ್ದರೂ ಸಹ ಮದ್ದಾನೆಯ ಬಲವುಳ್ಳ ಗುರು ಬಲರಾಮರ ಸಹಿತ ಯಾದವಾಕ್ಷೋಹಿಣಿ ಸೈನ್ಯ ನನ್ನ ವಶ. ಎಳೆಯಲವೋ ದ್ವಿತೀಯ ಪಾಂಡವ ಹೋರ್ಗರು ಹುಕ್ಕಿ ಬರ್ತಿರುವ ಭೀಕರ ಸಮರದಲ್ಲಿ ಆ ನಿನ್ನ ಒಡಲನ್ನು ಸಿಗಿಯಲು ಈ ನನ್ನ ಉಕ್ಕಿನ ಬಾಹುಗಳು ಹೆಗ್ಗಿ ಕೊಡೆಯತೊಡಗು. ಹಸ್ತಿನಾವತಿಯ ಅಖಂಡ ಸಾಮ್ರಾಜ್ಯ ನನ್ನ ಸತ್ತಾಗಬೇಕು. ಹಸ್ತಿನಾವತಿಯ ರತ್ನ ಖಚಿತವಾದ ರಾಜ ಸಿಂಹಾಸನ ಸದಾ ನನ್ನ ಅಧೀನದಲ್ಲೇ ಇರಬೇಕು. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾದ ಕಂಗೊಳಿಸುತ್ತಿರುವ ಆ ಮಣಿ ಮುಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬರುವ ಪಾಂಡವರನ್ನು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಪಡೆದ ನಿಂತು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡದ ನನ್ನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಿಂತು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡದ ನನ್ನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಷ್ಮಜಾತ ದ್ರೋಣ ಅಶ್ವತ್ಥಾಮರು ಶಲ್ಯಸ್ಕುನಿ ಸೈನ್ಯವಾದಿ ಸಮರ ವೀರರು. ಭೀಷ್ಮಜಾತ ದ್ರೋಣ ಅಶ್ವತ್ಥಾಮರು ಶಲ್ಯಸ್ಕುನಿ ಸೈನ್ಯವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭಾರತದ ಶಿರ ಹಾರಿಸುವ ವೀರಕರ್ಣನು ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು ಭಾರತದ ಶಿರ ಹಾರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಇನ್ನು ಈ ಅಖಂಡ ಭರತಖಂಡದಲ್ಲಿ ಈ ಕುರು ಸಾಮ್ರಾಟನ ಧ್ವಜ ಪತಾಕೆ ಹಾರಾಟ, ಆ ಪಾಂಡು ನಂದನರ ಆರ್ತಧ್ವನಿಯ ಚೀರಾಟ. ಹಾಡಿದ ಮಾತು ಏನಾಯಿತು?
ಅನಲದಾರೆ ಸುರಿಸದೆ ಬಾ ಬೇಗ ಪ್ರಿಯ ರುಕ್ಮಿಣಿ ಪ್ರಿಯ ಬಾ ಬೇಗ ಬಾ ಬೇಗ ಮನಮೋಹನ ಪ್ರಿಯ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ ತಿಂಗಳ ಬೆಳಕು ಬೇಸಿಗೆ ಬಿಸಿಲಾಯ್ತು ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು ತಣ್ಣನೆ ಗಾಳಿ ಬಿಸಿಯಾಯ್ತು ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು ತಣ್ಣನೆ ಗಾಳಿ ಬಿಸಿಯಾಯ್ತು ಅದನ್ನು ಇದ ನೋಡಿ ಮೋಹದ ನಗೆ ಬೀರಿ ಅದನ್ನು ಇದ ನೋಡಿ ಮೋಹದ ನಗೆ ಬೀರಿ ಉಡಲೆ ಮಾಡಿದ ಹೂವಾಯಿತು ಉಡಲೆ ಮಾಡಿದ ಹೂವಾಯಿತು ನಾಣಿ ಬೇಗಿನ ತಾಳಿದು ನಿನ್ನಾಣಿ ಬೇಗಿನ ತಾಳಿದು ರಮಣಿಯೊಡನೆ ಒಲಿದ ಮೇಲೆ ಅನಲದಾರೆ ಸುರಿಸದೆ ಬಾ ಬೇಗ ರಮಣಿಯೊಡನೆ ಒಲಿದ ಮೇಲೆ ಮರೆಯದೆ ಅನಲದಾರೆ ಸುರಿಸದೆ ರಮಣಿಯೊಡನೆ ಮರೆದೆ ಅನಲದಾರೆ ಸುರಿಸದೆ ಬಾ ಬೇಗ ರಮಣಿ ಮೇಲೆ ಬರುತ್ತದೆ ಸುಮದ ಮೇಲೆ ಅನಲದಾರೆ ಸುರಿಸದೆ ಬಾ ಬೇಗ ಪ್ರಿಯತಮ ಬಾ ಬೇಗ ಪ್ರಿಯತಮ ಬಾ ಬೇಗ ಮನಮೋಹನ ಪ್ರಿಯತಮ ಬಾ ಬೇಗ ಬಾ ಬೇಗ ಮನಮೋಹನ ಮುರಳಿಯ ಗಾನಕ್ಕೆ ಮನಸೋತೆಯ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ಓ ರುಕ್ಮಿಣಿ ಯಮುನ ತೀರಕ್ಕೆ ನೀರಾಧೆಯಾದೆ ರಾಧೆಯ ಮೊಗಕ್ಕೆ ಗೋಪಾಲನಾದೆ ಯಮುನ ತೀರಕ್ಕೆ ನೀರಾಧೆಯಾದೆ ರಾಧೆಯ ಮೊಗಕ್ಕೆ ಗೋಪಾಲನಾದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋತೆಯ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ಆ ಓ
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ಕೃತವರ್ಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಎಷ್ಟು ಜನರನ್ನು ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವಿಂದು ವಿಫಲವಾಯಿತೆ. ರುಕ್ಮಿಣಿ, ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವಿಂದು ವಿಫಲವಾಯಿತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ಸಮರದಿಂದ ಇಂದು ಧರಣಿ ಪಾಪಹಾರಿಣಿ ರಾಣಿ, ಪಾಪಹಾರಿಣಿ ರಾಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ. ಕಾವುದೈದಯಾನಿಧಾನ ಧರ್ಮರಾಜ ಸ್ಥಾಪನೆಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಕರ್ಮಭೂಮಿ ಭಾರತವು ಧನ್ಯ ಮಾಡುತ್ತೆ ಕಾಂತೆ, ಧನ್ಯ ಮಾಡುದೆ
ಕಾಂತೆ ಧನ್ಯ ಮಾದುದೆ ಕಾಂತೆ ಧನ್ಯ ಮಾದುದೆ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ನಾಥ. ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ನಾನೀ ಯುದ್ಧದಲ್ಲಿ ಒಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ನಾಥ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ ಇದ್ದಂತೆ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏನು ದೇವ? ಕಾಳ ಸರ್ಪ ಕಚ್ಚಿದವನನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವ ಹೊರತಾಗಿ ಮತ್ತಾವ ಉಪಾಯವೂ ಇಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಸ್ವಾಮಿ, ಈ ಯುದ್ಧವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡವು ಇನ್ನಾದರೂ ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸುವೆನು. ಅದಕ್ಕಾಗಿ ಈ ದಿನ ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನ ಈ ಕೊನೆ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಸ್ವಾಮಿ, ರುಕ್ಮಿಣಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮಂಧರ ಗಿರಿಧರ ನರಸಿದಯಾಮಯೇ ಮಂಧರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕಶಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕಶಿ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ರುಕ್ಮಿಣಿ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ ನಸು ನಗುವೆ ಮನಸಾನಂದದ ಫಲ. ನಸು ನಗುವೆ ಮನಸಾನಂದದ ಫಲ. ಶಾತಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವ ವಿಧರ್ಮದ ಮೂಲ. ಶಾತಪಾಲ ಶೇಷ ಶಯನ ನಿರ್ಮಲ ಭಾವ ವಿಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದನ್ನವರಿಸಿ ಗಂಧ
ಪರಿಮಳವ ಧರಿಸಿ ಮಂದಹಾಸದಿಂದೆನ್ನವರಿಸಿ ಮನಮಂದಿರದೊಳು ನೆಲೆಸಿ ಆ ಮನಮಂದಿರದೊಳು ನೆಲೆಸಿ ಪ್ರಣಯಾನಂದನ ತನಿರಸ ಬೀರುವ ಪ್ರಣಯಾನಂದದ ತನಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುಣಿ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರುಣಿ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನು ತೋರುಣಿ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಕೂರ್ಮವತಾರಿ
ಭಾರವೇ ಎನ್ನ ಜನುಮ ವ್ಯರ್ಥವೇ ಹರಿಯೇ ಎನ್ನನೆ ಮರೆತ ಮೇಲೆನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹುವಾರನಯ್ಯ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹುವಾರನಯ್ಯ ಹರಿಯೇ ಎನ್ನನೆ ಮರೆತ ಮೇಲೆನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ಪರಮಾತ್ಮ ಜೀವವೊಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಒಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಮುಂದೆ ಬರುವುದೊಂದು ತಿಳಿಯದು ದೇವನಿನ್ನ ನೇಮಕ ಮುಂದೆ ಬರುವುದೊಂದು ತಿಳಿಯದು ದೇವನಿನ್ನ ನೇಮಕ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಹೇ ಮೂಕ ಹುಟ್ಟು ಸಾವು ಗುಟ್ಟನೆಲ್ಲ ತಿಳಿದು ಕುಳಿತ ಹೇ ಮೂಕ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇ ಕೋನಾಯಕ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೆಯೇ ಕೋನಾಯಕ ಹರಿಯೇ ಎನ್ನನೆ ಮರೆತ ಮೇಲೆನ ಧರೆಗೆ ಭಾರವೇ ಎನ್ನ ಜನುಮ ವ್ಯರ್ಥವೇ ಕೃಷ್ಣ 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 ಪರಮಾತ್ಮ ಪರಾಕ್ರಮಿಗಳಾದ ಪಾಂಡವರ ಪತ್ನಿಯಾಗಿದ್ದರು ಈ ಬಿಚ್ಚಿದ ಕೇಶರಾಶಿಯನ್ನು ಕಟ್ಟದೆ ಹೀಗೆ ಚಿಂತೆಯಿಂದ ಕಾಲವನ್ನು ಕಳೆಯಬೇಕಾಯಿತಲ್ಲ. ನನ್ನ ಪತಿಗಳು ತಾವು ಮಾಡಿದ ಪ್ರತಿಜ್ಞೆಯನ್ನು ಮರೆತು
ದಾಯಾದಿಗಳಾದ ಕೌರವರೊಡನೆ ಸಂಧಿಯನ್ನು ಮಾಡಿಕೊಂಡು ಬರಲು ಹೇಳಿ ಕಳಿಸುತ್ತಿರುವರಲ್ಲ. ಕೃಷ್ಣ, ವಾಸುದೇವ, ಪ್ರಭು, ನೀನಾದರೂ ಬಂದು ನನ್ನನ್ನು ಕಾಪಾಡಲಾರಿಯ ಅಣ್ಣ, ಕಾಪಾಡಲಾರಿಯ? ಪಾಂಚಾಲಿ, ಪಾಂಚಾಲಿ, ಇವಳ್ಳೇಕೆ ಈ ರೀತಿ ವ್ಯಸನ ಹೊಂದಿರುವಳಲ್ಲ? ಪ್ರಿಯತಮ, ಏಕೆ ರೋದಿಪೆ ತರುಣಿ ಮಣಿಯಲ್ಲಿ, ಏಕೆ ರೋದಿಪೆ? ಏಕೆ ರೋದಿಪೆ ತರುಣಿ ಮಣಿಯಲ್ಲಿ, ಏಕೆ ರೋದಿಪೆ? ಅಗ್ರಜರಾಜ್ಞೆ ಮೀರಿ ಶೀಘ್ರ ಗುರುಕುಲ ಸೇರೆ, ಅಗ್ರಜರಾಜ್ಞೆ ಮೀರಿ ಶೀಘ್ರ ಗುರುಕುಲ ಸೇರಿ ಶಿಕ್ಷಿಸುವೆ ಅನಂತರ, ಶಿಕ್ಷಿಸುವೆ ಅನಂತರ ದಡ್ಡಳಾಗದೆ ಚಿಂತೆಯ ಬಿಡಲಿ. ಏಕೆ ರೋದಿಪೆ ತರುಣಿ ಮಣಿಯಲ್ಲಿ, ಏಕೆ ರೋದಿಪೆ? ಬಿಡು ಬಿಡು ನಿನ್ನಯ ಅಳಲ ಬಗ್ಗೆ ದಿಡುವನ ದುರುಳರ ಒಡಲ, ಬಿಡು ಬಿಡು ನಿನ್ನಯ ಅಳಲ ಬಗ್ಗೆ ದಿಡುವನ ದುರುಳರ ಒಡಲ. ಶಿಕ್ಷಿಸುವೆ ಅನಂತರ, ಶಿಕ್ಷಿಸುವೆ ಅನಂತರ ದಡ್ಡಳಾಗದೆ ಚಿಂತೆಯ ಬಿಡಲಿ. ಏಕೆ ರೋದಿಪೆ ತರುಣಿ ಮಣಿಯಲ್ಲಿ, ಏಕೆ ರೋದಿಪೆ? ಪಾಂಚಾಲಿ, ವ್ಯಸನದಂತಿರುವ ಯಾಕೆ? ನಿನ್ನನ್ನು ಅಳಿಸಲು ನಾನಿಲ್ಲವೇ? ಈ ಜಗದೋಳ ಅತ್ಯಧಿಕ ಬಲಶಾಲಿ ಈ ಪ್ರಚಂಡ ಭೀಮನ ಪರಾಕ್ರಮವು ನಿನಗೆ ತಿಳಿಯದೆ? ನೀವು ನನ್ನ ಪತಿಗಳಾಗಿರುವಾಗ ಚಿಂತೆಯಲ್ಲದೆ ಮತ್ತೇನು? ಕಾಡಿನ ವಾಸವು ಪರರ ಸೇವೆಯೇ ಆಯಿತು. ಇನ್ನಾದರೂ ನನ್ನ ಹೃದಯ ಸಂತಾಪವು ಕಳೆಯಿತೆಂದು ಸಂತೋಷದಿಂದಿದ್ದೆನು, ಅದು ನಾಶವಾಯಿತು. ಇನ್ನು ನಾನು ಬದುಕಿ ಪ್ರಯೋಜನವೇನು? ವಿಷವನ್ನಾದರೂ ಕುಡಿದು ಪ್ರಾಣವನ್ನು ತ್ಯಾಗ ಮಾಡಿಕೊಳ್ಳುತ್ತೇನೆ. ದೇವಿ, ಸಾಕು ಮಾಡು ಈ ನಿನ್ನ ಬಿರುನುಡಿಗಳನ್ನು. ಹಿಂದೆ ನಿನ್ನ ಒದಗಿದ ವಿಪತ್ ಪರಂಪರೆಯನ್ನು ಪರಿಹರಿಸಿ ಕಾಪಾಡಿದವರ್ಯಾರು? ಈ ಪ್ರಚಂಡ ಭೀಮನಲ್ಲವೇ? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನಡೆಯಬಾರದೆಂದು ಸುಮ್ಮನಿದ್ದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಳಿ ಎಂದು ಭಾವಿಸಿದೆಯಾ? ಕೇಳು, ಚಲಿಸುತ್ತಿರುವ ಸೂರ್ಯ ಚಂದ್ರಾದಿಗಳ ದಿಕ್ಕು ತಪ್ಪಿಂದ ಮುಂದಾದರೂ ಸರಿ, ಸಪ್ತ ಸಾಗರಗಳು ಏಕಕಾಲಕ್ಕೆ ಬತ್ತಿ ಹೋದರೂ ಸರಿ, ತ್ರಿಮೂರ್ತಿಗಳ ನನಗೆ ಎದುರಾಗಿ ಬಂದರೂ ಸರಿಯೇ, ಆ ದುರುಳ ಕೌರವರ ಶತರುಂಡವನ್ನು ಈ ಧರೆಗೆ ಉರುಳಿಸಿ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಂಡು ಬಾರದಿದ್ದರೆ ನಾನು ಬಂಡ ಮಕ್ಕಳನ್ನು ಕೊಂದ ಪ್ರಚಂಡ ಭೀಮನೇ ಅಲ್ಲ. ಪ್ರಿಯ, ನೀವಲ್ಲವೇ ಪುರುಷರಿಗೆಲ್ಲ ಶಿಖಾಮಣಿಯು. ನಿಮ್ಮ ಮೇಲೆ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಸಂದೇಹವಿರುವುದು ದೇವಿ, ಎಂದು ನಾನು ಸಮರಾಂಗಣ ಮಧ್ಯದಲ್ಲಿ ನಿಂತು ಹೋರಾಡಿ ಆ ದುರುಳ ದುಶ್ಯಾಸನ ವಕ್ಷಸ್ಥಳವನ್ನು ಬಗೆದು ಆ ದುರ್ಮಾನ ಅಂತ ದುರ್ಯೋಧನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಲ್ಲಿ ಒಂದು ಪುಡಿ ಪುಡಿ ಮಾಡುವೆನು ಅಂದು ಅಂದು ನನ್ನ ಹೊಗಳಿವೆ ಅಂತೆ. ಅಲ್ಲಿಯವರೆಗೂ ಈ ನಿನ್ನ ಹೊಗಳಿಕೆ ಮಾತು ಅನಾವಶ್ಯಕ. ಪಾಂಚಾಲಿ, ಪಾಂಚಾಲಿ, ಓಹೋ, ಮಧ್ಯಮ ಪಾಂಡವ. ಪಾಂಚಾಲಿ, ಅಂದು ರಾಜಸಭೆಯಲ್ಲಿ ಅಗ್ರಜನ ಮಾತಿಗೆ ವಿರುದ್ಧವಾಗಿ ನಡೆಯಬಾರದೆಂದು ಸುಮ್ಮನಿದ್ದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಳಿ ಎಂದು ಭಾವಿಸಿದೆಯಾ? ಹೇಳು, ಮುಂದೆ ನಡೆಯುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಈ ನನ್ನ ಗಾಂಡಿವದಿಂದ ಆ ದುರುಳ ಕೌರವನ ಗುಂಡಿಗಳನ್ನು ಸೀಳುವನು. ಅದು ಅಲ್ಲದೆ ತುಂಬಿದ ರಾಜಸಭೆಯಲ್ಲಿ ಆ ದುರ್ಯೋಧನನು ಮಾತಿಗೆ ಮಾತು ಬಳಸಿ ಹಾಗೈಸಿದನಲ್ಲ ಸೂತ, ಅವನ ಶಿರಸ್ಸನ್ನು ಛೇದಿಸುವುದಾಗಿ ನಾನು ಮಾಡಿದ ಶಪಥವನ್ನು ನೀನು ಮರದೆಯಾ? ಶಾಂತಳಾಗು ದೇವಿ, ಶಾಂತಳಾಗು. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಚೆನ್ನಾಗಿ ಬಲ್ಲೆ. ಆದರೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಸಾರಥಿಯಾಗಲು ಸಮ್ಮತಿಸಿ ನಮ್ಮ ಪಕ್ಷವನ್ನು ವಹಿಸಿರುವುದೆಂದು ದೂತನು ಈ ದಿನ ಸಮಾಚಾರವನ್ನು ತಂದಿರುವನು.
ಪರಮಾತ್ಮನು ಬಂದ ನಂತರ ಆತನ ಅಭಿಪ್ರಾಯದಂತೆ ಅವನ ಆಜ್ಞೆಗೆ ವಿರುದ್ಧವಾಗಿ ನಡೆಯದೆ ನಾವು ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಅಲ್ಲಿಯವರೆಗೂ ಶಾಂತಿ ಸಂಧಾನದಿಂದಿರಬೇಕೆಂದು ಅಣ್ಣ ಧರ್ಮನಂದನ, ಸಮಸ್ತ ಲೋಕಾನುಭವವುಳ್ಳ ನಿಮಗೆ ಪ್ರತಿ ಉತ್ತರವಾಗಿ ನುಡಿದೆನೆಂದು ಭಾವಿಸಬೇಡಿ. ವಂಚಕರುಗಳ ಪ್ರತಿ ಸಮಸ್ಯೆಗಳಿಂದ ಅಲ್ಲೋಲ ಕಲ್ಲೋಲವಾದ ನನ್ನ ಸ್ಥೈರ್ಯವು ಸತ್ಯ ಪರೀಕ್ಷೆಗೆ ಸವಾಲಾಗಿದೆ. ಸಪ್ತ ದೀಪೋದ್ಗಾರ ನವ ಮಾರ್ಗಗಳೇ ಚಲಿಸಬಹುದು. ಸುರಕಿನ್ನರ ಕಿಂಪುರುಷ ಗಂಧರ್ವ ಯಕ್ಷ ಪಾಲಕ್ಷಣೆ ಛತ್ವಿಯೋಚಿತ ಧರ್ಮವನ್ನು ನುಂಗಿದ ಆ ಕುರುಕುಲವನ್ನು ತಲೆ ಎತ್ತಲು ಬಿಡುವುದಿಲ್ಲ. ಅಗ್ರಜ, ಈ ಭರತ ಭೂಮಿಯನ್ನು ಚಿತ್ರವಾಗಿ ಒಡೆಯಲು ಹೊರಟಿರುವ ಆ ಕೌರವ ಈ ನಮ್ಮ ಪಾಂಚಾಲಿಯನ್ನು ಪಾಂಚಾಲಿ ಬಾ ನನ್ನ ತೊಡೆಯನ್ನು ಅಲಂಕರಿಸು ಎಂದು ಕರೆದನಲ್ಲ. ಅವನ ಅಟ್ಟಹಾಸ ಅದೆಷ್ಟರ ಮಟ್ಟಿಗಿರುವುದು ನಾನು ನೋಡಲೇಬೇಕು. ಅವನಂತಹ ಬಲವಂತನಾದರೆ, ನನ್ನಂತಹ ಗಂಡದ ಗುಂಡಿಗೆ ಅವನಿಗಿದ್ದರೆ ಪಣತಟ್ಟು ರಣಾಂಗಣದಲ್ಲಿ ನಿಲ್ಲಲಿ. ಕೋಟ್ಯಾಧ್ಯಕ್ಷರಾಗಿ ಬಂದರ ಸಾಟಿ ಇಲ್ಲದೆ ಆ ದುರುಳ ಕೌರವರ ಕುರುರಕ್ತ ಅರಿಸಿ ಬಿಡುತ್ತೇನೆ. ಆದ್ದರಿಂದ ಯುದ್ಧ ಭಯಂಕರವಾದ ಯುದ್ಧ, ನಾನು ಅದಕ್ಕೆ ಸದಾ ಸಿದ್ಧ. ಅಣ್ಣ ಧರ್ಮನಂದನ, ಭೀಮಸೇನನ ಅಭಿಮತವೇ ನನ್ನ ಅಭಿಮತ. ಯುದ್ಧ ನಡೆದಿರಬೇಕು. ಪ್ರಿಯ ಸಹೋದರರೇ, ದುಡುಕುವುದರಿಂದ ಯಾವ ಪ್ರಯೋಜನವಿಲ್ಲ. ಶ್ರೀಕೃಷ್ಣ ಪರಮಾತ್ಮನು ಬರಲಿ, ಆತನಿಂದ ಸಮಾಚಾರವನ್ನು ತಿಳಿದು ನಂತರ ಆತನ ಆಜ್ಞೆಯಂತೆ ನಡೆಯೋಣ. ಅಲ್ಲಿವರೆಗೂ ಶಾಂತಿ ಸಮಾಧಾನದಿಂದಿರಬೇಕೆಂಬುದೇ ನನ್ನ ಅಭಿಪ್ರಾಯ. ಶಾಂತಿ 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 ಇನ್ನು ಬಿಟ್ಟಿಲ್ಲವೇನಣ್ಣ ಈ ನಿಮ್ಮ ಉಚ್ಚತನದ ಭ್ರಾಂತಿ? ದರ್ಪದ ಕುಡಿಕಿ ತೊಗೆದು ಗಂಡುತನರ ಬಂಡರನ್ನು ತುಳಿದು ಮುಷ್ಟಿ ಮಾತ್ರವೇ ಮೂಜಗವನ್ನೇ ಜಯಿಸಬಲ್ಲ ಬಾಹುಬಲ ಉಳ್ಳ ಪಾಂಡವರು ಆ ದಾಯಾದಿಗಳ ಶತ ಚಿನ್ನಪಿನ ದೇಹಗಳನ್ನು ಈಡಾಡದೆ ಬಿಡುವುದಿಲ್ಲ. ಅಗ್ರಜ, ಈ ಭರತ ಭೂಮಿಯನ್ನು ಚಿತ್ರವಾಗಿ ಒಡೆಯಲು ಹೊರಟಿರುವ ಆ ಕೌರವ ಕುರುರಕ್ತ ಅರಸೇ ಬಿಡುತ್ತೇನೆ. ಪಾಂಡವ ಕುಲದ ಮಾನ ಮಣ್ಣು ಪಾಲಾಗುವ ಮುನ್ನ ಯುದ್ಧ, ಭಯಂಕರವಾದ ಯುದ್ಧ, ಗುರುಕುಲ ನಾಶ. ಅಗ್ರಜ, ಇಲ್ಲಿಯವರೆಗೂ ನಿನ್ನ ಧರ್ಮದ ಕಟ್ಟಿಗೆ ಒಳಪಟ್ಟು ನಾವು ಪಟ್ಟ ಕಷ್ಟವೇ ಸಾಕು. ಆದ್ದರಿಂದ ನಾನಿನ್ನು ಮುಂದೆ ಶಾಂತಿ ಸಹನೆ ಎಂಬುದನ್ನು ಸಹಿಸಲಾಗದು. ಪರಮಾತ್ಮ, ಆಪದ್ ಬಾಂಧವ, ಅನಾಥ ರಕ್ಷಕ, ಕಾಪಾಡು. ಪರಮಾತ್ಮ, ಆಪದ್ ಬಾಂಧವ, ಅನಾಥ ರಕ್ಷಕ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನವಾದ ಪುರುಷೋತ್ತಮ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀವು ನಮ್ಮ ಮೇಲಿಟ್ಟಿರುವ ವಾತ್ಸಲ್ಯವು ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಮುಕುಂದ? ಉಭಯರು ಶಾಂತಿಯಿಂದ ಇರುವುದು ಮೇಲಲ್ಲವೇ ಪರಮಾತ್ಮ? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ್ಯ ಸಿರಿ ಸಂಪದಾಸೆಗಾಗಿ. ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದಾಸೆಗಾಗಿ. ಮುರಹರಿ ಮಹಿಮರಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ. ಒಂದು ಬಾಂಧವರ ರಕ್ತದಿಂದ ಭೂಮಾದಯ ಪವಿತ್ರಗೊಳಿಸಲೆಂದೋ ಘೋರ ಹತ್ಯೆಯ ನಿಶ್ಚಿತೆ
ಕಾಳಗ ಗೈವುದು ಅಸಮದ ಬೆಳಗೆ ಕಾಳಗ ಗೈವುದು ಅಸಮದ ಬೆಳಗೆ ಚಾಲಿಸಬೇಡೆಲ್ಲ ಬೇಡುವೆ ದೇವ. ಚಾಲಿಸಬೇಡೆಲ್ಲ ರಾಜ್ಯವ ಪಡೆವ ದೇವಾ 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 ರಾಜ್ಯವ ಪಡೆವ ರಾಜ್ಯವ ಪಡೆವ ಅಂಗವ ಮಾಡಲು ಬೇಡುವೆ ದೇವ. ಅಂಗವ ಮಾಡಲು ಬೇಡುವೆ ದೇವ. ಸಮರವೇ ನಮಗೆ ಓ ದೇವ, ಸಮರವೇ ನಮಗೆ ದೇವ. ದೇವ ದೇವ ಪರಮಾತ್ಮ ಕೇವಲ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸದೆ ಬಂಧು ಬಾಂಧವರ ರಕ್ತದಿಂದ ತೊಯ್ದ ಈ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪು ಕಟ್ಟಿದ ರಕ್ತದ ಕಲೆಗಳನ್ನು ಅದಾವ ಜಲದಿಂದ ನಾನು ತೋಯಿಸಲಿ ದೇವ, ನೀನೇ ಹೇಳು. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದದ್ದೇ. ಆದರೆ ಅದಕ್ಕೆ ನಿನ್ನೀ ಸಹೋದರರ ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಕೊಟ್ಟಿದ್ದ ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಅಂಧರನ್ನಾಗಿ ಮಾಡಿದೆ. ಛೇ, ಸುಡಬೇಕು ನಮ್ಮ ಏಳು ಜನ್ಮವನ್ನು. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ, ವಾಸುದೇವ, ಆದಿಯಿಂದಲೂ ಅಪಮಾನ ಅರಿಷ್ಟಗಳೇ ನಮ್ಮ ಇಷ್ಟದೇವಗಳಾದವು. ಅವುಗಳನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಅಗ್ರಜನೆಂಬ ಅಭಿಮಾನದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಈ ನಮ್ಮ ಹೇಳಿತನಕ್ಕೆ ಧಿಕ್ಕಾರ. ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿರುವಾಗ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗುವರು. ತಂಗಿ ನೃಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತಿರುವೆ. ನಿನ್ನೀ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ನನ್ನ ಅಭಿಪ್ರಾಯವನ್ನು ಕೇಳಲು ಮರೆತು ಬಿಟ್ಟೆಯಾ? ಮರೆತೆಯಾ ಪ್ರಭುವೇ? ಮಹಿಮನೋನಗದೆ
ಪಂಥ ಸಲಿಸೈ ಪಾತಕ ಕುರುಕುಲ ಹತ ಮಾಡಿ ಮುಡಿಯ ಕಟ್ಟಿಸುವೆನೆ ವೀಕ್ಷಿಸಿ ಜಗದಾಪಾಸ್ಯವ ಸಹಿಸೆನಯ್ಯ ತನುವನೀಗುವುದೊಂದೇ ರಕ್ಷೆ ಮುಕುಂದ ಮಾಧವ ಕೇಶವ ಕೃಷ್ಣ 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 ದಾರಿ ಕಾಣದೆ ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆನಯ್ಯ ಕೃಷ್ಣ ತಂಗಿ ಪಾಂಚಾಲಿ ಬಾಳಲಿ ಬೆಂದೆ ಬಹುದಿನ ನೊಂದೆ ಅಣ್ಣ ತಂಗಿ ಬಾಳಲಿ ಬೆಂದೆ ಬಹುದಿನ ನೊಂದೆ ಕಷ್ಟವ ಪಡಲಾರೆ ದೇವ ಕಷ್ಟವ ಪಡಲಾರೆ ಬಾಳಲಿ ಬೆಂದೆ ಬಹುದಿನ ನೊಂದೆ ಕಷ್ಟವ ಪಡಲಾರೆ ಸ್ವಾಮಿ ಕಷ್ಟವ ಪಡಲಾರೆ ಸೃಷ್ಟಿಯೊಳಗಿರಿ
ತಂಗಿ, ಧರ್ಮ ಯಾರು? ಜೂಜಿನ ವ್ಯಾಮೋಹದಿಂದ ಪತ್ನಿಯನ್ನೇ ಪಣವಾಗಿಟ್ಟವರು. ಇವರ ಅಭಿಪ್ರಾಯವು ಧರ್ಮ ಸಮ್ಮತ ಹಾಗೂ ಲೋಕಸಮ್ಮತ. ಇನ್ನು ಭೀಮಸೇನ ಬಗೆ ಬಗೆಯ ಭೋಜನವನ್ನು ಭಕ್ಷಿಸಿ ಹೊಟ್ಟೆಯನ್ನು ಬೆಳೆಸಿಕೊಳ್ಳುವುದಕ್ಕೆ, ಕೈಯಲ್ಲಿ ಸೌಟು ಹಿಡಿಯುವುದಕ್ಕೆ ಮಾತ್ರ ಸರಿ. ಇನ್ನು ಅರ್ಜುನ, ಪಾರ್ಥ, ಗಾಂಧೀವಿ ನಪುಂಸಕನ ವೇಷವನ್ನು ಧರಿಸಿ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ತಕತೈ ಎಂದು ಆ ಉತ್ತರೆಗೆ ನತ್ತನ್ನು ಕಲಿಸುತ್ತಿದ್ದ ಈ ಕಿರೀಟಿಯ ಪರಾಕ್ರಮವು ಅದೆಲ್ಲಿ ಅಡಗಿತ್ತು ನಾ ಬೇರೆ ಕಾಣೆ. ನಿನ್ನ ಗಾಂಡೀವವನ್ನು ಪಕ್ಕದಲ್ಲಿರಿಸಿ ಕೈಗೆ ಬಳೆಯನ್ನು ತೊಟ್ಟಿಕೋ. ಅಣ್ಣ, ನನಗೆ ಇವರ ಸಹಾಯವೇ ಬೇಡ. ನಾನೇ ರಣರಂಗವನ್ನು ಪ್ರವೇಶಿಸಿ ಆ ದುಶ್ಯಾಸನನ ಕರುಳನ್ನು ಬಗೆದು ನನ್ನ ಮುಡಿಯನ್ನು ಕಟ್ಟಿಕೊಳ್ಳುವೆನು. ಇಲ್ಲದಿದ್ದರೆ ಅಗ್ನಿಯ ಮಗಳಾಗಿ ಅಗ್ನಿಯಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುತ್ತೇನೆ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಬೇರೆ ಆಯ್ತಲ್ಲ ಎಂದು ಕೇಳಿದ್ದೇನೆ ಅಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯತ್ನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮಗಳ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಇವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಪರಿಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲದಿದ್ದರೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆ ಎಬಿಸಿರತ್ತದಿಂ, ಬಂಡ ದುಶ್ಯಾಸನನ ಗುಂಡಿಗೆ ಎಬಿಸಿರತ್ತದಿಂ, ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನು ತಂ, ಘನಗಧಾದಂಡದಿ ದುರ್ಯೋಧನನ ತೊಡೆಯಂ ಪುಡಿಗುಟ್ಟುವೆನೆನುತ, ನುಡಿದೆಯೋ ಗಂಡುಗಲಿ ನೀನಂದು ಢಂಬದ ನುಡಿಯ. ಭಾವ ಭೀಮಸೇನ, ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ, ಹಿಡಿಂಬ ಮನೋಹರ. ಅಡಗಲಿ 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 ಈ ನಿನ್ನ ಕುಹಕ ಕಂಠದ ಕರುಳಿರಿಯುವ ಬಿರುನುಡಿ ಕಣ್ಣೀರು ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರ ಬದಲಾಗಿ ಹಗೆಗಳ ಎಂಡಿರ ಕಣ್ಣಲ್ಲಿ ಶತಸಹಸ್ರ ಕಂಬನಿಯ ತರಿಸುವೆ. ಕಾಲನೆ ಕೌರವನ ಬೆಂಬಲವಾಗಿ ನಿಲ್ಲಲಿ. ಹೊಲಕ್ಕೆ ಗುರು ಸಮೂಹವ ಕೆಳಗೆ ತರುವೆನ. ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಮಗದ ದುಶ್ಯಾಸನಲ್ಲ. ಪುಡಿಗೊಟ್ಟುವೆ ಪಾದಕಿ ದುರ್ಯೋಧನನ ತೊಡೆಯ. ದೃಪದ ಸುತೆ ಕಟ್ಟುವೆ ಈ ನಿನ್ನ ಬಿರುಮುಡಿಯ. ಒಡೆದಿರುವೆ ದಯ. ಓ ನರಕಾಸುರ ಮರ್ದನ, ಕೇಳಿದೆನ್ನೆಯ ಕೊನೆಯ ವಿಮತ. ಕಾರ್ಮಾಡ ಗುಡುಗಿ ಗುಡುಗಿ ನಡೆಯಲಿ. ಈ ಭೂಮಿ ನಡಿಗೆ ನಡಿಗೆ ಬೀರಿ ಹೊಕ್ಕಿರ ಬಸ್ಸಲ್ಲಿ ಸಪ್ತ ಸಾಗರಗಳು ಪಾಲ್ಗರೆಯಲಿ. ಕಾರ್ಮಾಡ ಗುಡುಗಿ ಗುಡುಗಿ ಜನರಲ್ಲಿ ಈ ಭೂಮಿ ನಡಿಗೆ ನಡಿಗೆ ಬೀರಿ ಹೊಕ್ಕಿರ ಬಸ್ಸಲ್ಲಿ ಸಪ್ತ ಸಾಗರಗಳು ಪಾಲ್ಗರೆಯಲಿ.
ಮುಗಿಸಿ ಘೋರವಾದ ಯುದ್ಧಕ್ಕೆ ಆಹ್ವಾನವನ್ನು ತೆಗೆದುಕೊಂಡ ಬಾ. ಭೀಮಸೇನ ಪಾಲಾಕ್ಷಣಂ ಮೆಚ್ಚಿಸಿ ಹೊಳೆಯನೆ ಭಾಷಿಪದಾಸ್ತ್ರವ ವಿಧ ವಿಧಸ್ತ್ರ ಗಳಿಸಿದನು ವಿಜಯನಂಬ ಪ್ರಸರ ಹರಿಗಳ ತಗೈಯಲ್ಲಿ ಅಮಿತೋತ್ಸಾಹದಿಂದಿಹ ಹರಿಗಳ ತಗೈಯಲ್ಲಿ ಅಮಿತೋತ್ಸಾಹದಿಂದಿಹ ಅನುಜರಿಗೆ ಪರಿನೋಯ್ಪುದು ಸರಳ ಧರ್ಮಜಯೇ ಹೌದು ವಾಸುದೇವ, ಅಮೋಘ ಶಸ್ತ್ರಾಸ್ತ್ರ ಪ್ರಯೋಗೋಪಸಂಹಾರ ಚತುರನು, ವೈರಿಗಳನ್ನು ಲಿಕ್ಕಿಸದ ಅಪ್ರತಿಮ ಶೌರ್ಯ ಸಂಪನ್ನನು, ಅರನ ಮೆಚ್ಚಿಸಿ ದಿವ್ಯಾಸ್ತ್ರವನ್ನು ಪಡೆದ ಈ ಶೌರ್ಯ ಸಾಚಿ ಕ್ರೋಧಾಗ್ನೆಗೆ ದಗದಗಿಪ ಕಾಲಾಗ್ನೆಯಂತೆ ಆ ಕೌರವರ ವಂಶವನ್ನು ಸುಡಲಿ ಕೆರಳಿ ನಿಂತಿರುವಾಗ, ಅದು ಅಲ್ಲದೆ ತುಂಬಿದ ರಾಜಸಭೆಯಲ್ಲಿ ಆ ಸೂತಪುತ್ರ ಕರ್ಣನ ಶಿರಸ್ಸನ್ನು ಎಂದು ಈ ಭೂಮಿ ಉಳಿಸುವೇನೋ, ನನ್ನ ಪ್ರಿಯ ಪತ್ನಿ ದುಪದ ನಂದಿನಿಗೆ ಕವಿದಿರುವ ಅಂಧಾಕರವನ್ನು ಎಂದು ಕಿತ್ತೊಗೆಯುವೇನೋ, ಅಂದೇ ಅಂದೇ ನನ್ನ ಮನಸ್ಸಿಗೆ ಶಾಂತಿ. ಅದು ಅಲ್ಲದೆ ಇಂದೊದಗಿ ವಿಪತ್ ಪರಂಪರೆಗಳನ್ನು ತಂದೊಡ್ಡಿದ ಆ ಕೌರವರಿಗೂ ನಮಗೂ ಸಂಧಿ ಚೇಚೆ ಯುದ್ಧ ನಡೆದೇ ತಿರಬೇಕು. ಧರ್ಮನಂದನ, ಭೀಮಾರ್ಜುನರಿಬ್ಬರು ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರೂ ಸಹ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಂಡಿರುವೆ? ಪರಮಾತ್ಮ, ನನ್ನ ಸಮಸ್ತ ವಿಚಾರವನ್ನು ಅರಿತ ಮಹಾಪ್ರಭು ನೀನು. ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾಗಿಯಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರಿಬ್ಬರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಅದಕ್ಕಾಗಿಯೇ ನಾಳಿನ ಕುರುಸಭೆ. ತಂಗಿ, ಏಕಮ್ಮ ಚಿಂತಾಕ್ಲಾಂತ ನಿಂತಿರುವೆ? ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ. ತಂಗಿ, ವೀರ ಪಾಂಡವರ ಅರಸಿ ಎಂದೆನಿಸಿ, ವೀರ ಪಾಂಡವರ ಅರಸಿ ಎಂದೆನಿಸಿ, ವೀರ ಪಾಂಡವರ ಅರಸಿ ಎಂದೆನಿಸಿ, ಮೂಡತನದೊಡು ಬೇಡನು ಬಯಸುವೆ. ತಂಗಿ, ಮೂಡತನದೊಳು ಕೇಡನು ಬಯಸುವೆ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ. ಸಂಧಿಯ ನೆಪದಿಂದ ತೆರಳುವೆ ನಲ್ಲಿಗೆ, ಸಂಧಿಯ ನೆಪದಿಂದ ತೆರಳುವೆ ನಲ್ಲಿಗೆ, ತೆರಳಿಸಿ ಕುರುಬರ ಸಮರ ಸಂಗ್ರಾಮಕ್ಕೆ, ತೆರಳಿಸಿ ಕುರುಬರ ಸಮರ ಸಂಗ್ರಾಮಕ್ಕೆ ವ್ಯಾಕುಲ ಪಡದಿರು.
ವ್ಯಾಕುಲ ಪಡೆದಿರು ವೀರ ತರುಣಿ ತಂಗಿ. ವ್ಯಾಕುಲ ಪಡೆದಿರು ವೀರ ತರುಣಿ, ವ್ಯಾಕುಲ ಪಡೆದಿರು ವೀರ ತರುಣಿ, ಪರಮ ಸಂತೋಷವ ಪಡೆಯುವೆ ಭರದಿ. ಪರಮ ಸಂತೋಷವ ಪಡೆಯುವೆ ಭರದಿ, ಚಿಂತೆ ಪಡದಿರುತ್ತಿ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ, ಮನದೊಳು ಚಿಂತೆ ಸದೆಯೆಡೆ ಚಿಂತೆ ಪಡದಿರು ನೀ. ಚಿಂತಿಸಬೇಡ ತಂಗಿ, ನಿನ್ನ ಮನದ ಅಭಿಷ್ಟವನ್ನು ನೆರವೇರಿಸುವ ಭಾರ ನನ್ನದು. ಅದಕ್ಕಾಗಿಯೇ ಈ ದಿನ ನಾನು ಹಸ್ತಿನಾವತಿಗೆ ತೆರಳುವೆನು. ಆ ದುರ್ಯೋಧನನಲ್ಲಿ ಸರ್ವ ಪ್ರಾಕಾರಗಳಲ್ಲಿಯೂ ಕೋಪವನ್ನು ತರಿಸಿ ಯುದ್ಧವನ್ನು ಸಿದ್ಧವನ್ನಾಗಿ ಮಾಡಿಕೊಂಡೇ ಬರುವೆನು. ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ಭಾರ ನನ್ನದು ತಂಗಿ, ನನ್ನದು. ನಡೆ ತಂಗಿ.